Hey guys, Assalamu alaikum, Namaste, welcome back to my channel Prettiness Around. This is your Safa Khan. It's been so long that we haven't met, and today I am in Bengaluru, and today we are going to cook biryani. So that's why I came live and I wanted to do a mini vlog on this because recently I moved to Bangalore and I'm staying here working and bachelor's life, working, cooking all together, and here I am cooking so many things. Recently I prepared fish gravy and something else. I just wanted to shoot that also, but I couldn't do that. But today I'm going to prepare biryani or chicken biryani, and I just wanted to show you guys how it is done, and let's see. uh, Now I'm getting that feel that how the bachelor life exactly goes on. Before I used to stay in PG and all, but now I'm staying in a home where I need to cook, I need to work, I need to make my surrounding clean, I need to do each and everything. So bachelor's life hitting hard. ಚಿಕನ್ ಬಿರಿಯಾನಿಗೆ ಮೇನ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಚಿಕನ್. ಅಫ್ಕೋರ್ಸ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಸೊ ಬಿಟ್ಕೊಳ್ಳಿ ಅಂತ ನೀರಲ್ಲಿ ಹಾಕಿಟ್ಟಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಸ್ಪೈಸಸ್, ಆಮೇಲೆ ರೆಡ್ ಚಿಲ್ಲಿ ಪೌಡರ್, ಅಯ್ಯೋ ಇವೆಲ್ಲ ಮಸಾಲ ಬಿಡಿ. ಆಮೇಲೆ ವೆಜಿಟೇಬಲ್ಸಲ್ಲಿ ಗೊತ್ತಿರೋ ಹಾಗೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮ್ಯಾಟೊ, ಸೊಪ್ಪು, ಸದೆ ಎಲ್ಲ ಹಾಕಬೇಕು. ಮಾಡಬೇಕಾದ್ರೆ ಕ್ಲಿಯರಾಗಿ ತೋರಿಸ್ತೀನಿ. ಸೊ ಫಸ್ಟ್ ನಾನು ಏನು ಮಾಡ್ಕೊತಿದ್ದೀನಿ ಅಂದರೆ, ಗ್ರೀನ್ ಚಿಲ್ಲೀಸ್ನ ಫಸ್ಟು ಗ್ರೈಂಡ್ ಮಾಡ್ಕೊಳ್ತಿದ್ದೀನಿ. ದೊಣ್ಣೆ ಬಿರಿಯಾನಿ ಟೈಪ್ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೀನಿ. ಅದು ಯಾವ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ಫಸ್ಟ್ ಇದನ್ನು ಗ್ರೈಂಡ್ ಮಾಡಿಕೊಂಡು ಒಂದು ಪೇಸ್ಟ್ ಮಾಡ್ಕೊತೀನಿ. ಇದಾದಮೇಲೆ ಟೊಮಾಟೊ ತಗೊಂಡು ಒಂದು ಪೇಸ್ಟ್ ಮಾಡ್ಕೊಳ್ತೀನಿ. ಟೊಮ್ಯಾಟೊ ಪೇಸ್ಟ್ ಕೂಡ ರೆಡಿ ಇದೆ, ಗ್ರೀನ್ ಚಿಲ್ಲಿ ಪೇಸ್ಟ್ ಕೂಡ ರೆಡಿ ಇದೆ. ಇದ್ರ ಜೊತೆಗೆ ಇನ್ನೂ ಸೊಪ್ಪು ಹಾಕಬೇಕು. ಮೆಂತೆ, ಪುದೀನ ಮತ್ತು ಕೋರಿಯಂಡರ್ನ ಮತ್ತೆ ಇನ್ನೊಂದು ಸ್ವಲ್ಪ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಇನ್ನೂ ಸ್ವಲ್ಪ ಒಗ್ಗರಣೆಗೆ ಹಾಕೋಕ್ಕೆ ಅಂತ ತೆಗೆದಿಟ್ಕೊಳ್ಳಿ. ಫಸ್ಟ್ ಸ್ಟೆಪ್, ಫಸ್ಟು ಒಗ್ಗರಣೆಗೆ ಸ್ಪೈಸಸ್, ಆನಿಯನ್, ಆನಿಯನ್ನ ಲೈಟ್ ಬ್ರೌನ್ ಆಗೋ ತನಕ ಅದನ್ನು ಡೀಪ್ ಫ್ರೈ ಮಾಡ್ಕೊಳ್ಳಿ. ಬಿರಿಯಾನಿಯಲ್ಲಿ ಮೇನ್ ಇಂಗ್ರೀಡಿಯೆಂಟೇ ಆನಿಯನ್ ಆಗಿರುತ್ತೆ. ಇದನ್ನು ನಾವು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಫ್ರೈ ಮಾಡಿಕೊಂಡ್ರೆ ಕುಕ್ ಚೆನ್ನಾಗಾಗುತ್ತೆ. ಬಿರಿಯಾನಿ ಅಡುಗೆ ಸ್ಟಾರ್ಟ್ ಆಗಿದೆ, ಬಟ್ಟು ಈ ಪಾತ್ರೆ ಸಾಲುತ್ತಾ ಇಲ್ಲೋ ಅನ್ನೋದು ಡೌಟ್ ಇದೆ. ಬಿಕಾಸ್ ಇದ್ರಿಗಿಂತ ದೊಡ್ಡ ಪಾತ್ರೆ ನಮ್ಮ ಹತ್ರ ಇಲ್ಲ. ಚಿಕನ್ ಕೂಡ ಅರ್ಧ ಕೆ ಜಿಗಿಂತ ಕಮ್ಮಿನೇ ಇದೆ. ಇಬ್ರಿಗೆ ಆಗೋಷ್ಟು, ಒಂದು ಹೊತ್ತಿಗೆ ಇಬ್ರಿಗೆ ಆಗೋಷ್ಟು ಚಿಕನ್ ಮಾಡ್ತಿದ್ದೀವಿ. ಹೋದ್ರೆ ನಾಳೆ ಲಂಚಿಗೆ ಅದನ್ನು ತೊಗೊಂಡು ಹೋಗ್ಬೇಕು ಅನ್ನೋ ಪ್ಲ್ಯಾನ್ ಇದೆ. ಬ್ಯಾಚುಲರ್ ಲೈಫ್ ನೋಡೋಣ ಲಾಸ್ಟಿಗೆ ಸಾಲುತ್ತೋ ಇಲ್ವೋ. ಮನೆಯಿಂದ ಹೊರಗಡೆ ಬಂದು ಬೇರೆ ಕಡೆ ಸ್ಟೇ ಆಗಿ ಸ್ವಂತಕ್ಕೋಸ್ಕರ ಕುಕ್ಕಿಂಗ್ ಮಾಡ್ಕೊಂಡು ತಿಂತಾ ಇರೋದು ಫಾರ್ ದ ವೆರಿ ಫಸ್ಟ್ ಟೈಮ್. ಈ ಟೈಮಲ್ಲಿ ಎಲ್ರಿಗೂ ಮನೆ ನೆನಪು ಬಂದೇ ಬರುತ್ತೆ. ಮನೆಯಲ್ಲಿ ಜಾಸ್ತಿ ಅಡುಗೆ ಮಾಡ್ತಾಯಿದ್ದೆ, ಜಾಸ್ತಿ ಮಾಡ್ತಾಯಿರಲಿಲ್ಲ. ಬಟ್ ಫಾರ್ ದ ಫಸ್ಟ್ ಟೈಮ್ ಮನೆಯಿಂದ ಹೊರಗಡೆ ಬಂದು ಬಿರಿಯಾನಿ ಮಾಡ್ತಾಯಿದ್ದೀನಿ. ಹೋಪ್ ಇಟ್ ಗೋಸ್ ವೆಲ್. ನನ್ನ ರೂಮ್ಮೇಟ್ ಹೇಳ್ತಾ ಇದ್ದಾಳೆ, ನಾಳೆ ತನಕ ಬರ್ತಿರ್ತೀವ ಇಲ್ಲ ಗೊತ್ತಿಲ್ಲ, ನೀನು ಊಟ ಮಾಡಿ ಅಂತ. ಚೆನ್ನಾಗೇ ಮಾಡ್ತೀನಿ ಆಯಿತಾ, ಅಷ್ಟೇನು ತೀರಾ ಕೆಟ್ಟದಾಗೇನು ಮಾಡಲ್ಲ. ರೀಸೆಂಟ್ಲಿ ನಾನು ಇಷ್ಟೆಲ್ಲ ಕುಕ್ ಮಾಡಿದ್ದೀನಿ. ಚಿಕನ್ ಮಾಡಿದೆ, ಅದೇನೋ ರಸಮ್ ಮಾಡಿದೆ, ಚಿಕನ್ ಗ್ರೇವಿ ಮಾಡಿದೆ. ಇದೆಲ್ಲ ಭಾಳ ಚೆನ್ನಾಗಾಗಿತ್ತು. ನಾನು ಪ್ರೋ ಕುಕ್ ಆಗ್ತಾಯಿದ್ದೀನಿ. ಟೊಮ್ಯಾಟೊ, ಯೂಶ್ವಲಿ ಬಿರಿಯಾನಿಸಿಗೆ ಸ್ಲೈಸ್ಡ್ ಟೊಮ್ಯಾಟೋಸ್ ಹಾಕ್ತಾರೆ. ನಾನು ಮಿಕ್ಸ್ ಮಾಡಿ ಹಾಕಿದ್ದೀನಿ. ಮಿಕ್ಸ್ ಮಾಡಿ ಕೂಡ ಹಾಕ್ಬೋದು, ಸ್ಲೈಸ್ಡ್ ಕೂಡ ಹಾಕ್ಬೋದು. ಬಟ್ ಮಿಕ್ಸ್ ಮಾಡಿ ಹಾಕಿದರೆ ಬಾಯಿಗೆ ಸಿಗೋದಿಲ್ಲ. ಟೊಮ್ಯಾಟೊ ಒಂದು ರೇಂಜಿಗೆ ಕುಕ್ ಆಗಿದೆ ಅಂತ ಅನಿಸಿದ ಮೇಲೆ ಏನು
ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಆ್ಯಡ್ ಮಾಡಿ. ಬೆಸ್ಟ್ ಅಂತ ಅಂದರೆ ಮನೆಯಲ್ಲಿ ಮಿಕ್ಸ್ ಮಾಡಿ ಮಾಡ್ತಾರಲ್ಲ ಆ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಇದ್ರಲ್ಲಿ ಸ್ವಲ್ಪನೂ ಸ್ಮೆಲ್ ಇರಲ್ಲ. ಬಟ್ ಫಾರ್ ಟೈಮ್ ಬೀಯಿಂಗ್ ನಾನು ಇದನ್ನೇ ಆ್ಯಡ್ ಮಾಡ್ತಾ ಇದ್ದೀನಿ. ಒಗ್ಗರಣೆಗೆ ಮುಂಚೆನೇ ಹಾಕಬೇಕಿತ್ತು ಸೊಪ್ಪು, ಸೊ ಇವಾಗ ನಾನು ಆ್ಯಡ್ ಮಾಡ್ತಾ ಇದ್ದೀನಿ ಕೊರಿಯಾಂಡರ್, ಪುದೀನ ಮತ್ತು ಮೆಂತೆ. ಇವಾಗ ಐ ಆ್ಯಡಿಂಗ್ ದಿಸ್ ಗ್ರೀನ್ ಚಿಲ್ಲಿ ಪೇಸ್ಟ್, ಸೊಪ್ಪಿನ ಪೇಸ್ಟ್ for the color and for the masala, everything. Let this all masala cook for 5 minutes. But flame slow ಅಲ್ಲಿ ಇಟ್ಕೊಂಡು ಸ್ಟಿರ್ ಮಾಡ್ತೀರಿ ಆದಷ್ಟು ಕುಕ್ ಆಗಲಿ. ಒಳ್ಳೆ ಅಂದರೆ ಲೈಕ್ ಒಳ್ಳೆ ಟೈಮ್ ತೊಗೊಂಡು ಕುಕ್ ಆಗಲಿ. ಕುಕ್ ಆದಷ್ಟು ಅಡುಗೆ ಚೆನ್ನಾಗಾಗುತ್ತೆ. ರೈಸ್ ಪೌಡರಲ್ಲಿ ನಾನು ಸ್ವಲ್ಪ ಕ್ವಾಂಟಿಟಿ ಕೊರಿಯಾಂಡರ್ ಪೌಡರ್ ಹಾಕ್ತಾಯಿದ್ದೀನಿ. ಇದು ಹಾಕ್ತಾರೋ ಎಲ್ಲ ಗೊತ್ತಿಲ್ಲ, ಬಟ್ ಹಾಕ್ತಾ ಇದ್ದೀನಿ ಬಿಕಾಸ್ ಸ್ಪೈಸ್ ಬೇಕಲ್ಲ. ಆಮೇಲೆ ಚೂರು ಕ್ವಾಂಟಿಟಿ ಗರಂ ಮಸಾಲ, ಸ್ವಲ್ಪನೇ ಸ್ವಲ್ಪ, ಚೂರು ಬಿಕಾಸ್ ಟೇಸ್ಟ್ ಕೆಡಬಾರ್ದಲ್ವಾ, ಸೊ ಅದಕ್ಕೆ. ಆ್ಯಂಡ್ ಸ್ಟಾರ್ಟಿಂಗಿನ ನಾನು ಸಾಲ್ಟ್ ಹಾಕೇ ಇಲ್ಲ, ಸೊ ಇವಾಗ ಸ್ವಲ್ಪ ಲೆಸ್ ಕ್ವಾಂಟಿಟಿಯಲ್ಲೇ ಹಾಕ್ತಾ ಇದ್ದೀನಿ. ಅಂದಾಜು ಸಿಗಲ್ಲ, ಒಂದು ಅಂದಾಜು ಮೇಲೆ ಹಾಕ್ತಾ ಇದ್ದೀನಿ ಬಿಕಾಸ್ ಸ್ವಲ್ಪನೇ ಇರೋದು. ರೈಸ್ ಪೌಡರಲ್ಲಿ ಕೊರಿಯಾಂಡರ್ ಮತ್ತು ಚೂರು ಗರಂ ಮಸಾಲ ಹಾಕಿದ್ದೀನಿ. ಗೊತ್ತಿಲ್ಲ ನನಗೆ ಗರಂ ಮಸಾಲ ಹಾಕ್ತಾರೋ ಇಲ್ವೋ ಅಂತ, ಬಟ್ ಹ್ಯಾವ್ ಆ್ಯಡೆಡ್. ಆ ಮಸಾಲ ಹಾಕಿದ್ಮೇಲೆ ಸ್ವಲ್ಪ ಸಾಲ್ಟ್ ಹಾಕಿ ಆ ಮಸಾಲನ ಕೂಡ ಚೂರು ಹುರ್ಕೋಬೇಕು, ಅಂದರೆ ಫ್ರೈ ಮಾಡ್ಕೋಬೇಕು. ಮಸಾಲ ಜಾಸ್ತಿ ಕುಕ್ ಆದಷ್ಟು ಒಳ್ಳೆಯದು ಅಂತ ನಮ್ಮ ಪಪ್ಪ ಹೇಳ್ತಾರೆ. ಏನೇ ಸಾರು ಮಾಡಿದ್ರು, ಏನೇ ಗ್ರೇವಿ ಮಾಡಿದ್ರು, ಏನೇ ಬಿರಿಯಾನಿ ಮಾಡಿದ್ರು ಮಸಾಲ ಏನು ಹಾಕ್ತೀವಲ್ಲ ಅದು ಆದಷ್ಟು ಜಾಸ್ತಿ ಕುಕ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ. ಸೊ ಇದನ್ನು ಕುಕ್ ಮಾಡಿದ್ಮೇಲೆ ನೀರು ಆ್ಯಡ್ ಮಾಡಿ ವಿ ವಿಲ್ ಆ್ಯಡ್ ಚಿಕನ್ ಆ್ಯಂಡ್ ಲೇಟರ್ ರೈಸ್ ಆ್ಯಂಡ್ ಲೇಟರ್. ಮಸಾಲ ಕುಕ್ ಆಗಿದೆ. ಇವಾಗ ನೀರು ತಗೋಬೇಕು. ನೀರು ಯಾವ ಲೆಕ್ಕದಲ್ಲಿ ತಗೊಳ್ತಾರೆ ಅಂದರೆ, ನಮ್ಮ ಮನೇಲಿ ನಾನು ನೋಡಿರೋ ಹಾಗೆ ರೈಸ್ ಎಷ್ಟು ತೊಗೊಳ್ತೀವೋ ಅಷ್ಟ್ರದ್ದು ಡಬಲ್ ಹಾಕ್ತಾರೆ. ಸೊ ನಾನು ಈ ಬೌಲಲ್ಲಿ ರೈಸ್ ತೊಗೊಂಡಿದ್ದೀನಿ. ಇದರಲ್ಲಿ 2 ಕಪ್ಸ್ ರೈಸ್ ಅಂದರೆ ನಾನು 4 to 4.5 ಕಪ್ ನೀರನ್ನು ಇದರಿಂದನೇ ಅಳತೆ ಮಾಡಿ ಹಾಕ್ತೀನಿ. ಚಿಕನ್ ಮತ್ತು ಮಸಾಲ ಹಾಕಿದ್ದೀನಿ. ಇದನ್ನು ಕೂಡ ಕುಕ್ ಮಾಡ್ಕೋಬೇಕು. ಸ್ವಲ್ಪ ಕುಕ್ ಆದಮೇಲೆ ನಾವು ಲಾಸ್ಟಿಗೆ ರೈಸ್ ಆ್ಯಡ್ ಮಾಡೋಣ. ಇವಾಗ ಬೇಕಾದ್ರೆ ಟೇಸ್ಟ್ ನೋಡಿ ಉಪ್ಪು ಕಮ್ಮಿ ಆಗಿದ್ರೆ ಯು ಕ್ಯಾನ್ ಆ್ಯಡ್ ಅಕಾರ್ಡಿಂಗ್ಲಿ. ಲೆಟ್ ದ ಚಿಕನ್ ಕುಕ್ and we'll be back soon. Now it's the final stage. ರೈಸ್ ಹಾಕಿದ್ದೀನಿ. ಅಂದರೆ ನೀರು ಅದನ್ನ ಅಂತ ಅಂತಾರೆ, ಎಕ್ಸಾಕ್ಟ್ಲಿ ಅದನ್ನು ಕುದೀತಿರುತ್ತಲ್ಲ ಗೊತ್ತಾಗುತ್ತೆ ದಟ್ ಮಸಾಲ ಬೆಂದಿದೆ, ಆಮೇಲೆ ಕುಕ್ ಆಗಿದೆ ಅನ್ನೋ ಒಂದು ಫೀಲ್ ಬರುತ್ತೆ. ಅದು ಎಕ್ಸಾಕ್ಟ್ಲಿ ಏನಂತಾರೆ ಗೊತ್ತಿಲ್ಲ, ಅದನ್ನಂತ ನಾವು ವರ್ಡ್ ಯೂಸ್ ಮಾಡ್ತೀವಿ. ಸೊ ಅದು ಬಂದಮೇಲೆ ನಾನು ರೈಸು ನೆನೆಯೋಕೆ ಇಟ್ಟಿದ್ದೆ ಫಸ್ಟಿಗೆ ತೊಗೊಂಡು. ಸೊ ಅದನ್ನು ಆ್ಯಡ್ ಮಾಡಿ ಒಂದು 10 minutes ಬಿಡ್ತೀನಿ. ಆ್ಯಂಡ್ ಫೈನಲಿ ಬಿರಿಯಾನಿ ರೆಡಿ ಆಗುತ್ತೆ. ಓ ಮೈ ಗಾಡ್, ಗುಡ್ ಜಾಬ್. ಈ ಬಿರಿಯಾನಿ ರೆಡಿ ಆಗಿದೆ. ನಾನು ಬೇರೆ ಪಾತ್ರೆ ಯೂಸ್ ಮಾಡಿದ್ದೆ, ಹ್ಯಾಸ್ ಎ ಸೆಡ್ ಅರ್ಲಿ. ಅದು ಸಣ್ಣದಿತ್ತು, ಅದರಲ್ಲಿ ಅನ್ನ ಉಬ್ಬುತ್ತೆ ಅಂತ ಸ್ಟೀಲ್ ಪಾತ್ರೆಯಲ್ಲಿ ಹಾಕಿದ್ವಿ. ಆ್ಯಂಡ್ ಫೈನಲಿ ಇಟ್ಸ್ ರೆಡಿ. ಲೆಟ್ಸ್ ಓಪನ್ ಆ್ಯಂಡ್ ಸಿ. ಕಾಂಟ್ ವೇಟ್ ಟು ಟೇಸ್ಟ್ ಆ್ಯಂಡ್ see biryani first time cooked by me outside the house. And here it is. Say mashallah. Let's taste and review. Can't wait to taste the biryani. ಜೊತೆಗೆ ನೆನೆಸ್ಕೊಳ್ಳೋಕ್ಕೆ ಆನಿಯನ್ ಕಟ್ ಆಗಿದೆ. ನನ್ನ ಫ್ರೆಂಡು ಕುಕುಂಬರ್ ಕಟ್ ಮಾಡ್ತಿದ್ಲು, ವಿಡಿಯೋ ಬರ್ತಾಳೆ ಅಂತ ಅಲ್ಲೋಡೋಗಿದ್ದಾಳೆ. ಅದು ಏನು ಗೊತ್ತಾ, ಜೊತೆಗೆ ಚಾಕು ತೋರಿಸಿದ್ದಾಳೆ. ಕಾಂಟ್ ವೇಟ್. ಲೆಟ್ಸ್ ಸ್ಟಾರ್ಟ್ ದ ಬ್ಯಾಟಿಂಗ್. ಟೇಸ್ಟ್ ಚೆನ್ನಾಗಾಗಿದೆ. ಉಪ್ಪು ಸ್ವಲ್ಪ ಕಮ್ಮಿ ಆಗಿದೆ, ಸ್ಪೈಸಿ ಆಗಿದೆ, ಬಟ್ ಇಟ್ಸ್. ಸಿಂಧು ಇಷ್ಟ ಆಯ್ತಾ? ಸ್ವಲ್ಪ ಮಾತಾಡು, ನೀನು ವಿಡಿಯೋದಲ್ಲೂ ಬರಲ್ಲ ಅಂತೀಯ.
ಮುಖ ತೋರಿಸ್ತೀನಿ ಈಗಷ್ಟೇ. ಮಾತಾಡು, ಹೆಂಗಾಗಿದೆ? ಅವಳೇನಂತಿದ್ದಾಳೆ ಗೊತ್ತಾ? ಅಂತಿದ್ದಾಳೆ, ನಾನೇ ಹೇಳ್ತಿದ್ದೀನಿ ಅವ್ಳು ಚೆನ್ನಾಗಾಗಿದೆ ಅಂತ ಹೇಳ್ತಿದ್ದಾಳೆ. ನಾನು ಸುಳ್ಳು ಹೇಳ್ತಾ ಇಲ್ಲ. ಬೇಕಾದ್ರೆ ತೋರಿಸ್ಲಾ ನಿನ್ನ ಫೇಸು? ಮತ್ತೆ ಹೇಳು ಬಾಯ್ಬಿಟ್ಟು. ಹ್ಞೂ. ಸೊ ಊಟ ಮುಗೀತು. ಇಟ್ ವಾಸ್ ಎಮ್. ಆ್ಯಂಡ್ ನನ್ನ ಫ್ರೆಂಡಿಗೆ ನಾನು ರೇಟಿಂಗ್ ಕೊಡೋಕೆ ಹೇಳಿದೆ. ಔಟ್ ಆಫ್ 5 ಅವಳು 4.8 ಕೊಟ್ಟಳು. ಆ್ಯಂಡ್ 0.2 ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ಅನ್ನಲ್ಲ, ಸೊ ಆ ಕಾರಣಕ್ಕೆ ಶಿ ಗೇವ್ ಮೀ 4.8. ಥ್ಯಾಂಕ್ ಯು ಸೋ ಮಚ್. ಆ್ಯಂಡ್ ನಾನು ಹೇಳ್ತಿದ್ದೀನಲ್ಲ, ಇಟ್ ವಾಸ್ ಸೋ ಎಮ್. ಫಸ್ಟ್ ಟೈಮು ಮನೆಯಿಂದ ಹೊರಗಡೆ ಅಂದರೆ ಮನೇಲಂದರೆ ಹೆಲ್ಪ್ ಆಗ್ತಿತ್ತು ಸ್ವಲ್ಪನಾದರೂ, ಅದು ಇಷ್ಟ ಹಾಕು ಇದು ಇಷ್ಟ ಹಾಕು ಹಂಗೆ ಹಿಂಗೆ ಅಂತ. ಬಟ್ ಇಲ್ಲಿ ಎಲ್ಲ ಓನಿಂದ ಮಾಡಿದ್ದೀನಿ. ಇಟ್ ಆಲ್ ವೆಂಟ್ ಗುಡ್ ಆ್ಯಂಡ್ ಅಡುಗೆನೂ ಚೆನ್ನಾಗಾಗಿತ್ತು. ಯಾ, ದಿಸ್ ಈಸ್ ಆಲ್ ಅಬೌಟ್ ಮೈ ಮಿನಿ ವ್ಲಾಗ್ ಬ್ಯಾಚುಲರ್ಸ್ ಬಿರಿಯಾನಿ ರೆಸಿಪಿ. ಯಾರೆಲ್ಲ ಬ್ಯಾಚುಲರ್ಸ್ ಇದ್ದೀರಾ, ಯು ಕ್ಯಾನ್ ಟ್ರೈ ದಿಸ್. ಆ್ಯಂಡ್ ನನಗೆ ಸಜೆಷನ್ ಕೊಡಿ, ಅಂದರೆ ಫೀಡ್ಬ್ಯಾಕ್ ಕೊಡಿ ಯಾವ ಥರ ಆಗಿತ್ತು ಏನು ಅಂತ ಅನ್ನೋದು. ಸೊ ಅಂಟಿಲ್ ಮೈ next vlog, we'll meet back soon. Till then, keep me and my family in your prayers. Allah Hafiz.